ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ಇಂದು ಧರಣಿ ಗರ್ಜನೆ ಪತ್ರಿಕೆ ಹಾಗೂ ಧರಣಿ ಗರ್ಜನೆ ಯೂಟ್ಯೂಬ್ ನ್ಯೂಸ್ ಚಾನೆಲ್ನ ಸಂಪಾದಕರಾದ ಶ್ರೀ ಧರಣೇಶ್ ಕುಮಾರ್ ಆರಾಧ್ಯ ಅವರು ಸಾಹಿತಿಗಳು, ನಿರ್ದೇಶಕರು, ಪತ್ರಕರ್ತರನ್ನು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಶ್ರೀ ಹರಿಹರನ್, ಕಿಲಾಡಿಗಳು ಚಲನಚಿತ್ರ ನಿರ್ದೇಶಕರು, ನಿರ್ಮಾಪಕರು ಶ್ರೀ ಅಡಿವೆಪ್ಪ ದೇಮಣ್ಣ ಹಲಗಿ, ಉಪಪ್ರಾಂಶುಪಾಲರು ಲೊಯೋಲಾ ಕಾಲೇಜ್, ಶ್ರೀ ಬಿಸಿ ರಾಮಕೃಷ್ಣ, ವಾಯ್ಸ್ ಆಫ್ ಕರ್ನಾಟಕ ರಕ್ಷಣೆ ಪತ್ರಿಕೆ ಸಂಪಾದಕರು ಶ್ರೀ ಟಿಪ್ಪು ವರ್ಧನ್, ಚಲನಚಿತ್ರ ವಾಣಿಜ್ಯ ಮಂಡಳಿ ಸದಸ್ಯರು ಶ್ರೀ ಬಿ ಕೆ ರಾಜಣ್ಣ, ಪತ್ರಕರ್ತರು ಸೇರಿದಂತೆ ಹಲವರು ಹಾಜರಿದ್ದರು. ಶಿವಕಿರಿಯ ಹಾಗೂ ಧರಣಿ ಪತ್ರಿಕೆ ಹಾಗೂ ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಎಲ್ಲರ ದೊಡ್ಡವರ ಆಶೀರ್ವಾದ ನಮ್ಮಲ್ಲಿರಲಿ. ಶುಭೋದಯ. ಧರಣಿ ಇದು ಬರೀ ಧರಣಿ ಅಲ್ಲ, ಧರಣಿಯ ಗರ್ಜನೆ. ಈ ಧರಣಿಯ ಗರ್ಜನೆ ಯೂಟ್ಯೂಬ್ ಹಾಗೂ ಮಾಸಿಕ ಪತ್ರಿಕೆ ಈ ಹೊಸ ವರ್ಷಕ್ಕೆ ನಮ್ಮ ಹಾಗೂ ಚಿಂತಕರು, ಸಾಹಿತ್ಯಗಾರರು, ನಿರ್ದೇಶಕರು ಆಗಿರುವಂತಹ ಟಿಪ್ಪು ವರ್ಧನ್ ಸರ್ ಅವರಿಗೆ ಧರಣಿ ಪತ್ರಿಕೆ ಹಾಗೂ ಯೂಟ್ಯೂಬ್ ಚಾನೆಲ್ ವತಿಯಿಂದ ಸ್ವಾಗತವನ್ನು ಕೋರುತ್ತಾ ಹಾಗೂ ಒಂದು ಪ್ರೀತಿಯ ಸಣ್ಣ ಸನ್ಮಾನ ತಮ್ಮೆಲ್ಲರ ಪ್ರೀತಿಯ ಜೋರದ ಚಪ್ಪಾಳೆಯೊಂದಿಗೆ ಟಿಪ್ಪು ವರ್ಧನ್ ಸರ್ ಅವರಿಗೆ ಒಂದು ಪ್ರೀತಿಯ ಸರ್. ಸನ್ಮಾನವನ್ನು ಸ್ವೀಕರಿಸಿದಂತಹ ಟಿಪ್ಪು ವರ್ಧನ್ ಸರ್ ಅವರು ಒಂದೆರಡು ಮಾತನ್ನು ಮಾತಾಡಬೇಕು ಕೇಳ್ಕೊತೀವಿ. ಸರ್ವರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕವನ್ನು ಸಮಸ್ತ ಸುಖಿನೋ ಭವಂತು. ಆಡದಲೇ ಮಾಡುವವನು ರೂಢಿಯೋಳುತ್ತಮನು, ಆಡದಲೇ ಮಾಡುವವನು ರೂಢಿಯೋಳುತ್ತಮನು, ಆಡಿ ಮಾಡುವವನು ಮಧ್ಯಮನು, ಆಡಿ ಮಾಡುವವನು ಮಧ್ಯಮನು, ಅಧಮ ತಾನಾಡಿ ಮಾಡದವ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಒಂದು ಮಾತು ಹೇಳ್ತಾರೆ. ಅದರ ಅನ್ವಯದಲ್ಲಿ ಇವತ್ತು ಒಂದು ಉತ್ತಮವಾದಂತಹ ಸುವ್ಯವಸ್ಥಿತವಾದಂತಹ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅನ್ನುವಂಥ ಒಂದು ಒಳ್ಳೆಯ ಸಂತೋಷ ನನಗಾಗ್ತಿದೆ. ಆಡದಲೆ ಮಾಡುವವನು ರೂಢಿಯೋಳು ತಮನು ಎನ್ನುವ ಹಾಗೆ ಧರಣಿ ಗರ್ಜನೆ ಅಂತಕ್ಕಂಥ ಈ ಒಂದು ಪತ್ರಿಕೆ ಮತ್ತು ಯೂಟ್ಯೂಬ್ ಚಾನೆಲ್ ಇವೆರಡೂ ಕೂಡ ಸಮಾಜೋನ್ಮುಖವಾಗಿ, ಸಾಮಾಜಿಕವಾಗಿ ಯಾರಿಗೂ ಒಂದು ಹೆದರಿಸ್ತೇನೆ ಆಡದಲೇ ಮಾಡುವನು ರೂಢಿ ಓಡುತ್ತವನು ಅನ್ನೋ ಹಾಗೆ ಯಾರಿಗೂ ಒಂದು ಮನಸ್ಸಿಗೆ ಹಿತವಾಗುವ ಹಾಗೆ ಎಲ್ಲರಿಗೂ ಸಮಾನತೆ ದೃಷ್ಟಿಯಿಂದ ನ್ಯಾಯ ನ್ಯಾಯನೇ, ಅನ್ಯಾಯ ಅನ್ಯಾಯನೇ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಇವತ್ತು ಗರ್ಜನೆ ಮಾಡುವಂಥ ಒಂದು ಪತ್ರಿಕೆ ಈ ಭೂಮಿಗೆ ಅವತರಿಸ್ತಾ ಇದೆ. ಧರಣಿ ಗರ್ಜನೆ, ಧರಣಿ ಅಂದರೆ ಭೂಮಿ, ಈ ಭೂಮಿಗೆ ಗರ್ಜಿಸುವಂತಹ ನಿಟ್ಟಿನಲ್ಲಿ ಧರಣಿ ಗರ್ಜನೆ ತನ್ನದೇ ಆದಂಥ ಗರ್ಜನೆಯನ್ನು ಮಾಡಲಿ. ನಿತ್ಯ ನಿರಂತರವಾಗಿ ನೂರಾರು ವರ್ಷಗಳ ಕಾಲ ಎಲ್ಲರ ಒಂದು ಸಮಸ್ಯೆಗಳಿಗೆ ಮತ್ತು ನೋವುಗಳಿಗೆ ಸ್ಪಂದಿಸುವಂತಹ ಅವರ ಧ್ವನಿಗೆ, ಅಸಹಾಯಕತೆಯ ಧ್ವನಿಗೆ ಗರ್ಜನೆಯ ರೂಪದಲ್ಲಿ ಇದು ಹೊರಬರ್ತಾ ಸಮಾಜಕ್ಕೆ ಒಳ್ಳೆಯ ಉತ್ತಮ ಸಂದೇಶಗಳನ್ನು, ಉತ್ತಮವಾದಂತಹ ಒಂದು ವಿಷಯಗಳನ್ನು, ಸುದ್ದಿಗಳನ್ನು ಹೊರತರಲಿ. ಇದು ನಿರಂತರವಾಗಿ ಹರಿಲಿ. ಇದರ ಒಂದು ಪರಿಸರ, ಇದರ ಒಂದು ಹೆಸರು, ಇದರ ಒಂದು ಖ್ಯಾತಿ ಎಲ್ಲೆಡೆ ಮೊಳಗಲಿ. ಇಡೀ ಧರಣಿಯಾದ್ಯಂತ ಧರಣಿಯ ಗರ್ಜನೆ ಆಗಲಿ ಅಂತೇಳಿ ನಾನು ತುಂಬು ಮನಸ್ಸಿನಿಂದ ಈ ಒಂದು ಸಂದರ್ಭದಲ್ಲಿ ಹಾರೈಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧರಣೇಶ್ ಅವರೇ, ನಿಮ್ಮ ಪ್ರವೃತ್ತಿಗೆ ಅಭಿನಂದನೆ. ಗಮನ
ಕಲಾಕಾರರು ವಾಕ್ಚಾತುರ್ಯಗಾರರು ಅವರು ಮಾತಿಂದ ಅಲ್ಲದೆ ಹೆಚ್ಚಾಗಿ ಪೆನ್ನಿಂದನೇ ತಮ್ಮೆಲ್ಲ ಒಂದು ವಿಷಯಗಳನ್ನ ಅವಲೋಕಿಸಿ ಒಂದು ಗ್ರಂಥಗಳ ರೂಪದಲ್ಲಿ ಕೊಂಬೆಳಕು ಎನ್ನುವ ಪುಸ್ತಕನ ಮಾಡಿದ್ದಾರೆ ಕವನ ಸಂಕಲನ. ಅವರ ಮುಂದೆ ಇವತ್ತು ನಮ್ಮ ಜೊತೆಗೆ ಬಂದು ನಮ್ಮ ಕಣ್ಣಾರೆ ನೋಡುವಷ್ಟು ಶಕ್ತಿಗಳಲ್ಲಿ ಸಿಕ್ಕಿದೆ ಅವರಿಗೆ ಒಂದು ಪ್ರೀತಿಯ ಸನ್ಮಾನ. ಧರಣೇಶ್ವರದಿಂದ ಧರಣಿ ಗರ್ಜನೆಯ ಒಂದು ಸ್ವರೂಪದ ಮತ್ತೊಂದು ಶಕ್ತಿಯಾಗಿ ಮಾಡಿದ್ರೆ ಕೇಳ್ಕೊತೀವಿ ಅವರಿಗೆ ಪ್ರೀತಿಯ ಒಂದು ಸನ್ಮಾನ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಡಿಯೋಪ್ಪ ನಾಲ್ಗೆ ಅಂತೇಳಿ ಲಯೋಲ ಕಾಲೇಜಲ್ಲಿ ಉಪ ಪ್ರಾಂಶುಪಾಲನಾಗಿ ನಾನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಧರಣೇಶ್ ಆರಾಧ್ಯ ಸರ್ ಅವರು ನನ್ನ ಒಂದು ಒಡನಾಟ ಒಂದು 10-12 ವರ್ಷಗಳಿಂದ ನಿರಂತರವಾಗಿ ಅವರ ಸ್ನೇಹ ಅವರ ಸಹೋದರತ್ವ ನಾನು ಇವತ್ತು ಕಾಪಾಡ್ಕೊಂಡು ಬರ್ತಾ ಇದ್ದೀನಿ. ಅವ್ರು ಮಾಡುವಂಥ ಸಮಾಜಮುಖಿ ಕಾರ್ಯಗಳನ್ನ ನೋಡಿದಾಗ ನಮಗೆ ಎದೆ ತುಂಬಿ ಬರ್ತದೆ. ಅವ್ರಿಗೆ ದೇವರು 100 ವರ್ಷ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ವೈಯಕ್ತಿಕವಾಗಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಅವ್ರು ಮಾಡುವಂಥ ಸಾಮಾಜಿಕ ಕಾರ್ಯಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ರಕ್ತ ರಕ್ತ ದಾನ ಮಾಡುವಂತಹ ಕಾರ್ಯಕ್ರಮಗಳಿರ್ಬೋದು, ಶಂಕರನಾಗ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಇನ್ನೊಬ್ಬರಿಗೆ ಇದು ಪ್ರೇರಣೆಯಾಗಿದೆ. ಧರಣಿ ಗರ್ಜನೆ ಪತ್ರಿಕೆಯ ಮೂಲಕ ಏನು ಸಮಾಜ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ದಾರೆ, ಇನ್ನೊಂದು ಹಂತಕ್ಕೆ ತಲುಪಿ ಇವಾಗ ಈ ಧರಣಿ ಯೂಟ್ಯೂಬ್ ಚಾನಲ್ ಕೂಡ ಪ್ರಾರಂಭ ಆಗಿದೆ. ನಮಗೆ ತುಂಬ ಸಂತೋಷ. ಸರ್ ಅವರು 2-3 ಬಾರಿ ಯೂಟ್ಯೂಬ್ ಚಾನಲ್ನ ಪ್ರಾರಂಭಕ್ಕೆ ನನಗೆ ಕರೆದಾಗ ಕಾಲೇಜ್ಗಳ ತುಂಬ ಕೆಲಸಗಳ ಮಧ್ಯದಲ್ಲಿ ನನಗೆ ಬರೋದಕ್ಕಾಗಲಿಲ್ಲ. ಇವತ್ತು ನನಗೆ ಸೌಭಾಗ್ಯ ಎಲ್ಲ ಸಾಹಿತಿಗಳು ನಿರ್ದೇಶಕರು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನನಗೆ ಧರಣೇಶನ್ ಅವರು ಸನ್ಮಾನ ಮಾಡಿದ್ದು, ನನ್ನನ್ನು ಕರೆಸಿದ್ದು, 2 ಮಾತು ಕೇಳಿದ್ದು, ನನ್ನ ಯಾವ ಪೂರ್ವಜನ್ಮದ ಪುಣ್ಯನೇನೋ ಗೊತ್ತಿಲ್ಲ. ನಾನು ಮೂಲತಃ ಬೆಳಗಾವಿಯವರು, ರಂಗಭೂಮಿಯಲ್ಲೇ ಹುಟ್ಟಿ ಬೆಳೆದು ಈ ಸಂಗೊಳ್ಳಿ ರಾಯಣ್ಣ ಅನ್ನುವಂಥ ನಾಟಕಗಳನ್ನು ಹಲವಾರು ಬಾರಿ ನಾನು ಮಾಡಿ ಅದರಿಂದ ಎದ್ದು ಮೇಲೆ ಬಂದಿದ್ದವರು. ಆ ಒಂದು ಗಟ್ಟಿತನ, ಈ ಬೆಳಗಾವಿ ಜಿಲ್ಲೆಯ ಗಟ್ಟಿತನ ನನ್ನಲ್ಲೂ ಇದೆ. ಅದನ್ನು ಗುರುತಿಸಿರುವಂಥವರು ಧರಣೇಶ್ ಕುಮಾರ್ ಆರಾಧ್ಯ ಸರ್. ತಮಗೆ, ತಮ್ಮ ಕುಟುಂಬಕ್ಕೆ, ತಮ್ಮ ಎಲ್ಲ ಗೆಳೆಯರಿಗೆ, ಆಮೇಲೆ ಧರಣಿ ಯೂಟ್ಯೂಬ್ ಚಾನಲ್ ಮತ್ತು ಧರಣಿ ಗರ್ಜಿನಿ ಎಲ್ಲ ಸಹೋದರರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದೇ ರೀತಿ ಸಾಮಾಜಿಕ ಕಾರ್ಯಗಳಲ್ಲಿ ಮುನ್ನುಗ್ಗುವ ಹಾಗೆ ದೇವರು ತಮಗೆ ಒಳ್ಳೆಯ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ ನನ್ನ 2 ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರೂ ಧನ್ಯವಾದಗಳು. ಕರ್ನಾಟಕ ರಕ್ಷಣಾ ಇದರಲ್ಲೂ ಕೈ ಜೋಡಿಸಿದರೆ ಅವರಾದಂತಹ ವಾಕ್ಚಾತುರ್ಯ ಹಾಗೂ ಸೋಷಿಯಲ್ ವರ್ಕ್ ತುಂಬ ಹೆಚ್ಚಿನ ಬಾಂಧವ್ಯಗಳು ಅವರಿಗೆ ಒಂದು ಸಣ್ಣ ಒಂದು ಸನ್ಮಾನ ಕರೆಗಳು ದಯವಿಟ್ಟು ತಾವು ಇದನ್ನು ಸ್ವೀಕರಿಸಬೇಕು ಅಂತ ಕೇಳಿದ್ವಿ. ತಮ್ಮ ಪ್ರೀತಿಯ ಜನರ ಚಪ್ಪಳೆಯ ಮೂಲಕ ನಡೆದಿರ್ತಕ್ಕಂಥ ಸಕಲರಿಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಮಾತಾಡುತ್ತೇನೆ. ಇಷ್ಟಪಡ್ತೇನೆ. ಧರಣೇಶ್ವರವರು ಒಂದು ಉತ್ತಮ ಕಾರ್ಯವನ್ನು ನಿರ್ವಹಿಸೋಕ್ಕೆ ಮುಂದ್ಬಂದಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಪತ್ರಿಕೋದ್ಯಮದಲ್ಲಿ ನಾನೊಂದು 25 ವರ್ಷದಿಂದ ಜೀವನ ಸವಿಸಿದ್ದೇನೆ. ಆದರೆ ಈಗಿರ್ತಕ್ಕಂಥ ಪೈಪೋಟಿ ಯುಗದಲ್ಲಿ ಧರಣೇಶ್ವರು ಒಂದು ಉತ್ತಮ ಕಾರ್ಯವನ್ನು, ಶ್ಲಾಘನೀಯದ ಕಾರ್ಯವನ್ನು ಮಾಡುತ್ತಿದ್ದಾರೆ.
ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಒಳ್ಳೆ ಜ್ಞಾನ ಕೊಟ್ಟು ಸುಖ ಸಂಪತ್ತುಗಳನ್ನು ನೀಡಿ ಈ ಧರಣಿ ಅನ್ನೋದು ಮಾತೃತ್ವ ಅದು ಅಮರತ್ವ ಆನಂದತ್ವ ಇದು ಶಾಶ್ವತವಾಗಿ ಉಳಿಯುವಂತದ್ದು ಧರಣಿ ಅನ್ನೋ ಹೆಸರಿಗೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಅದು ಒಳ್ಳೆ ಶುಭನಾಮದಿಂದ ಮುಂದೆ ಅವರು ಎಮ್ಮೆಯ ಕಾಣಿಕೆಯಾಗಿ ಜಗತ್ತಿಗೆ ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಕೀರ್ತಿ ಪಡೆಯಕ್ಕೆ ಆಸ್ತಿ ಅನ್ನೋದು ನನ್ನ ಶುಭ ಹಾರೈಕೆ ಅಂತ ಹೇಳ ಮಾತು कर्नाटक रक्षण पत्रिका संपादक माजी अध्यक्ष कर्नाटक पत्रकर्ता क्षेमाभिवृद्धि संघ बेंगलूरु नगर जिले विश्व कल्याण ओम शक्ति शारदाम्बा सेवा कृष्ण कई जोड़े मत वॉइस ऑफ कर्नाटक रक्षण कई जोड़े चातुर्य सोशल वर्कर तुम्हारा ಸಕಲರಿಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಮಾತಾಡೋಕೆ ನಾನು ಇಚ್ಛೆಪಡ್ತೀನಿ ದರ್ಡೀಶ್ವರವರು ಒಂದು ಉತ್ತಮ ಕಾರ್ಯವನ್ನು ನಿರ್ವಹಿಸೋಕ್ಕೆ ಮುಂದಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಪತ್ರಿಕೋದ್ಯಮದಲ್ಲಿ ನಾನೊಂದು 25 ವರ್ಷದಿಂದ ಜೀವನ ಸವಿಸಿದ್ದೇನೆ ಆದರೆ ಈಗಿರ್ತಕ್ಕಂಥ ಪೈಪೋಟಿ ಯುಗದಲ್ಲಿ ದರ್ಡೀಶ್ವರವರು ಒಂದು ಉತ್ತಮ ಕಾರ್ಯವನ್ನು ಶ್ಲಾಘನೀಯ ಕಾರ್ಯವನ್ನು ಮಾಡುತ್ತಿದ್ದಾರೆ ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಒಳ್ಳೆ ಜ್ಞಾನ ಕೊಟ್ಟು ಸುಖ ಸಂಪತ್ತುಗಳನ್ನು ನೀಡಿ ಈ ಧರಣಿ ಅನ್ನೋದು ಮಾತೃತ್ವ ಅದು ಅಮರತ್ವ ಆನಂದತ್ವ ಇದು ಶಾಶ್ವತವಾಗಿ ಉಳಿಯುವಂತದ್ದು ಧರಣಿ ಅನ್ನೋ ಹೆಸರಿಗೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಅದು ಒಳ್ಳೆ ಶುಭನಾಮದಿಂದ ಮುಂದೆ ಅವರು ಎಮ್ಮೆಯ ಕಾಣಿಕೆಯಾಗಿ ಜಗತ್ತಿಗೆ ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಕೀರ್ತಿ ಪಡೆಯಕ್ಕೆ ಆಸ್ತಿ ಅನ್ನೋದು ನನ್ನ ಶುಭ ಹಾರೈಕೆ ನನ್ನ ಹೇಳ ಮಾತು ಮುಗಿಸುತ್ತೆ ಹರಿಯರನಾದ ನನಗೆ ಪ್ರೀತಿಯ ಸನ್ಮಾನ ಬನ್ನಿ ಇವರ ಸ್ಲೋಗನ್ ಅನ್ಯಾಯದ ವಿರುದ್ಧ ನಿರಂತರ ಘರ್ಜನೆ ಯಾರು ಹೆಂಗ ಹೇಳ್ಬೋದು ನನ್ನ ಅಣ್ಣನವರು ಬಿಫೋರ್ ಆಗಿ ನಾನು ಮಾತಾಡಿದ್ದೆ ಧರ್ಮೇಶ್ವರ ಪತ್ರಿಕಾ ಮಾಧ್ಯಮ ಅನ್ನೋದು ಒಂದು ನ್ಯಾಯಯುತ ಒಂದು ಅನ್ಯಾಯಯುತ ಏನಿದೆಯೋ ಅದನ್ನು ತೋರಿಸುವಂಥದ್ದು ಒಂದು ಮಿರರ್ ಈ ಕೆಲವು ಶೋಚನೀಯ ವಿಷಯ ದುಡ್ಡುಗೋಸ್ಕರ ಅದು ಹಾಳಾಯ್ತಾ ಇದೆ ಈ ವಿಷಯದಲ್ಲಿ ನಾನು ಬಿಫೋರ್ ಮಾತಾಡಿದ್ದೆ ದುಡ್ಡುಗೋಸ್ಕರ ದುಡ್ಡು ಬೇಕೇ ಬೇಕು ಒಂದು ಏನೋ ನಡೀಬೇಕು ಅಂದ್ರು ಬಟ್ ಇಲ್ಲಿ ಇವರಲ್ಲಿರುವಂಥ ಒಳ್ಳೆತನ ನಾನು ನೋಡಿದೆ
ಬಿಫೋರ್ ಡೇ ನನ್ನ ಸಿನಿಮಾ ರಿಲೀಸ್ ದಿವಸ ಸಾರ್ ಏನ ಮಾತಾಡಿದ್ರು, ಸರ್ ಬಂದ್ರು ಅಣ್ಣನ ಮಾತಾಡ್ಬೇಕಂದ್ರೆ ನನ್ನ ಹತ್ರ ಅವರು ಡಿಸ್ಕಸ್ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ ಸುಮ್ಮನೆ ಟಿಕೆಟ್ ಕೊಡದೆ, ಹಂಗಾರೆ ಟೆನ್ಷನ್ ತಗೋಬೇಡಿರ ಅಂತ. ಅವರೇ ಅವ್ರ ಕೈಯಿಂದ ಒಂದು 10 ಜನನ ಕರ್ಕೊಬಂದು ಸಿನಿಮಾನ ಅವ್ರ ಕೈಯಿಂದನೇ ದುಡ್ಡು ಕೊಟ್ಟು ಸಿನಿಮಾ ತೋರಿಸಿದ್ರು. ನಾನು ಅದಕ್ಕೆ ಅವರಿಗೆ ತುಂಬ ಫ್ರೀ ಟಿಕೆಟ್ ಅಂತ ಜನ ಥಿಂಕ್ ಮಾಡ್ತಾರೆ. ಸಿನಿಮಾ ಮಾಡ್ಬೇಕಾದ್ರೆ ಅಷ್ಟೇ ಸಾಲಗಳು, ಈಗ ಒಂದು 60 ಲಕ್ಷ ಸಾಲ ಮಾಡ್ಕೊಂಡಿದ್ದೀನಿ. ಅದು ಸೇರಿ ಎರಡನೇ ವಿಷಯ 1000 ಆಗಿದ್ರು ನಿರ್ದೇಶಕರವ್ರಿಗೆ ಗೊತ್ತಿದೆ, ನಿರ್ದೇಶಕರ ಕಷ್ಟ ಏನು ಸಿನಿಮಾ ರಿಲೀಸ್ ಮಾಡಿದ್ರೆ ಏನು ಅನ್ನೋದು. ಇಲ್ಲಿ ಧರಣಿ ಅನ್ನೋ ಪತ್ರಿಕೆ ವಿಷಯ ನಾನು ಮಾತಾಡ್ಬೇಕಾದ್ರೆ ಅವರ ಮನಸ್ಸು ಆಲೊಂದಿದೆ. ಅವರು ಯಾವತ್ತೋ ಏನೇ ಆಯಿತು ಅಂದ್ರೆ ಹಾಲು ಒಡೆದೋಯ್ತು ಅಂದರೆ ಅದು ಪನ್ನೀರ್ ಆಗುತ್ತೆ, ಬೆಣ್ಣೆ ಆಗುತ್ತೆ, ತುಪ್ಪ ಆಗುತ್ತೆ. ಆ ರೀತಿಯೇ ಇವ್ರು ಮಾಡುವಂಥ ಎಲ್ಲ ವಿಷಯದಲ್ಲೂ ಯಾವುದು ವೇಸ್ಟ್ ಆಗದೆ ಆ ವಿಷಯ ಎಲ್ಲರೂ ತಲುಪಲಿ ಅನ್ನೋದೇ ನನ್ನ ಆಶಯ. ತಿಮ್ಮಪ್ಪ, ತಾಯಿ ಚಾಮುಂಡೇಶ್ವರಿ, ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಕೇಳ್ಕೊಂಡಿದ್ದೀನಿ. ಗುರು ತೇಜಸ್ ಹೆಚ್ಚು 1000ಕ್ಕೂ ಹೆಚ್ಚು ಸಿನಿಮಾಗಳಿಗೆ ವಾಯ್ಸ್ ಡಬ್ಬಿಂಗ್ ಕೊಟ್ಟಿದ್ದಾರೆ. ಮತ್ತೆ ಧಾರಾವಾಹಿಗಳು ಚಿಂಟು ನಾಟಕಗಳನ್ನು ನೋಡಿದ್ರು ಟಿವಿ, ಅದಕ್ಕೆಲ್ಲ ಇವರದೇ ತುಂಬಾ ವಾಯ್ಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ವಿವಿಧ ಮಾಡ್ತಾರೆ. ಆಮೇಲೆ ಅವ್ರಿಗೆ ಗೊತ್ತಿರೋ ವಿಷಯ, ಇವರು ಈಗಿನ ಒಂದು ಕಾಲಕ್ಕೆ ಬೇಕಾಗಿರುವಂತ, ಇವರು ದುಡ್ಡಿಗೋಸ್ಕರನೇ ಹೋಗೋದಿಲ್ಲ, ತುಂಬಾ ಒಳ್ಳೆ ರೀತಿಯಾಗಿ ನಮ್ಮ ಸಿನಿಮಾದಲ್ಲಿ ಒಂದು 60-65 ದಿವಸ ಆಕ್ಟ್ ಮಾಡಿರ್ಬೋದು. ಅಷ್ಟೇ ಸರಿ, ನನ್ನ ಹತ್ರ ಪೇಮೆಂಟ್ ಕೇಳ್ತಿರೋ ಒಂದೇ ಒಂದು ಹುಡುಗ ಇವ್ರು ಸರ್ ಹೇಳಿ ಸರ್. ಜಿ ಟಿ ಮಲ್ಲ ಸರ್, ಡೇಟಾಂಡ್ ಅಲ್ಲಿ ಒಂದು ಬೇಕರಿ ಕಾಣಿಸ್ತೇನೆ ಸರ್, ಲೆಫ್ಟ್ ಡೌನ್ ಬನ್ನಿ ಸರ್. ಅವ್ರನ್ನ ಬೇಕರಿ ಲೆಫ್ಟ್ ಡೌನ್ ಅಲ್ಲಿ 3ನೇ ಕ್ಲಾಸ್ ಸರ್. ಹಾ, 3ನೇ ಕ್ಲಾಸ್ ಕಾರ್ನರ್ ಅಲ್ಲೇ ಬಿಲ್ಡಿಂಗ್. ಗುರು ತೇಜಸ್ ಅವರು ಎರಡು ಮಾತು, ಜೊತೆಗೆ ಅವರ ಮಿಮಿಕ್ರಿ ಏನು ಮಾಡ್ತಾ ಇದ್ದಾರೆ ಅನ್ನೋ ಬಗ್ಗೆ, ಅವರ ಅನುಭವ, ಅವ್ರ ಕಷ್ಟಗಳ ಬಗ್ಗೆ ಒಂದು ನಿಮಿಷ ಮಾತಾಡಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುರು ತೇಜಸ್ ಎಲ್ಶೆಟ್ಟಿ ಅಂತ, ಆಕ್ಟರ್ ಮತ್ತೆ ವಾಯ್ಸ್ ಓವರ್ ಆರ್ಟಿಸ್ಟ್. ನನಗೆ ಕರ್ಣಿ ಅನ್ನೋ, ಕರ್ಣಿ ಗರ್ಜನೆ ಅನ್ನೋ ಚಾನೆಲ್ ಬಗ್ಗೆ ಇವತ್ತೇ ಗೊತ್ತಾಗಿದ್ದು. ಹರಿಹರನ್ ಸರ್ ಮತ್ತೆ ಸರ್ ಹೇಳಿದ್ಮೇಲೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಇಲ್ಲಿ ಆಫೀಸ್ ಇದೆ ಅಂತ. ಯೂಟ್ಯೂಬ್ ಚಾನೆಲ್ ಮತ್ತೆ ನ್ಯೂಸ್ ಪೇಪರ್ ಅಂತ ಗೊತ್ತಾಯ್ತು. ಸೊ ಎಲ್ಲ ಒಳ್ಳೇದಾಗ್ಲಿ, ಮತ್ತೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ. ಮತ್ತೆ ನಾನು ಆಕ್ಟಿಂಗ್ ಸ್ಟಾರ್ಟ್ ಮಾಡಿದ್ದು ಒಂದು 11 ವರ್ಷ ಇರಬೇಕಾದ್ರೆ. ಆಕ್ಟಿಂಗು, ಡಬ್ಬಿಂಗು, ಚಿಕ್ಕ ಟಿವಿಲಿ ಬರುವಂಥ ಆಲ್ಮೋಸ್ಟ್ ಎಲ್ಲ ಕಾರ್ಟೂನ್ಸ್ಗೂ ನಾನೇ ವಾಯ್ಸ್ ಕೊಡೋದು. ಮತ್ತೆ ಈಗ ಮೂವೀಸು, ಮತ್ತೆ ಕಮರ್ಷಿಯಲ್ ಮೂವೀಸು, ಡಬ್ಬಿಂಗ್ ಮೂವೀಸು, ಇಂಗ್ಲೀಷ್ ಸ್ಪೈಡರ್ ಮ್ಯಾನ್, ಅದಕ್ಕೆಲ್ಲ ನಾನೇ ವಾಯ್ಸ್ ಕೊಟ್ಟಿರೋದು. ತುಂಬಾ ಫೇಮಸ್ ಆಗಿರೋದಂದ್ರೆ ಲಿಟಲ್ ಕೃಷ್ಣ ಅಂತ. ಸೊ ಲಿಟಲ್ ಕೃಷ್ಣ ಅಂತ ಮಾಡ್ತೀನಿ. ನೀನು ನನಗಾಗಿ ಬೇರೆಯೇ ಜಗತ್ತು, ಸ್ವಲ್ಪ ಸಮಯ ಮತ್ತವರು ರಾಧಾಕೃಷ್ಣ ಇಬ್ಬರು ಬೇರೆ ಬೇರೆ ಅಲ್ಲ, ಇಬ್ಬರು ಒಬ್ಬರೇ. ಹಾಗಾಗಿ ನೀನು ಸ್ವಲ್ಪ ಸಮಯ ಮತ್ತವರು ಹಾಗೂ ಬ್ರಹ್ಮಣ್ಣನವರು ಸಮಾಜ ಸೇವಕರು, ನಮ್ಮ ಪತ್ರಿಕೆಗೆ ಪೋಷಕರಾಗಿದ್ದಾರೆ, ಇವರಿಗೆ ಸನ್ಮಾನ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.